ಶಿವಮೊಗ್ಗದಲ್ಲಿನೇ ಇಲ್ಲೇ ತಯಾರಾದಂಥ ವಿದ್ಯಾರ್ಥಿಗಳು ನೂರಾರು ಜನ ಇದ್ದಾರೆ. ಹಾಗಾಗಿ ಪ್ರತಿ ಬಾರಿಯೂ ಕೂಡ ನಾನು ಹಾವೇರಿಯ ಈ ಸಿಂಧಗಿ ಮಠಕ್ಕೆ ಬರ್ತಾ ಇರ್ತೀನಿ. ಇವತ್ತು ವಿಶೇಷವಾಗಿ ಲೋಕ ಕಲ್ಯಾಣದ ಹಿತದೃಷ್ಟಿಯಿಂದ ಒಂದು ಹೋಮ ಹವನ ಇವೆಲ್ಲ ಮಾಡಬೇಕು ಅನ್ನೋಂಥ ಅಪೇಕ್ಷೆ ಇತ್ತು. ಆ ದಿಕ್ಕಲ್ಲಿ ಇವತ್ತು ನಾವು ಕುಟುಂಬ ಸಮೇತ ಇಲ್ಲಿ ಬಂದಿದ್ದೇವೆ. ಸರ್, ಈಗ ಹಾವೇರಿ ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ಲಾಸ್ಟ್ ಟೈಮ್ ಹೇಳಿದ್ರೆ ಟಿಕೆಟ್ ಕೊಟ್ಟರೆ ನಮ್ಮ ಕಲಿಸ್ತೀವಿ ಅಂತ, ಆ ವಿಚಾರವಾಗಿ ಪ್ರಯತ್ನ ಮುಂದುವರೆದಿದೆ. ಇಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಹಾವೇರಿಯ ಲೋಕಸಭಾ ಚುನಾವಣೆ ಇರಬಹುದು, ಯಾವುದೇ ಚುನಾವಣೆಗೆ ಟಿಕೆಟನ್ನು ಮುಂದುವರಿಸೋಂಥ ಅವಶ್ಯಕತೆ ಇಲ್ಲ. ಏಕೆಂತ ದಯಮಾಡಿ ಶಾಸ್ತ್ರೀಜಿಯವರು ಒಂದೊಂದು ಕೊಂಡಕ್ಕೆ 11 ಜನರಂತೆ ಕೂತ್ಕೋಬೇಕು. ಕ್ಷೇತ್ರಕ್ಕೆ ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದನ್ನು ರಾಜ್ಯ ಸಮಿತಿಯವರು ರಾಷ್ಟ್ರ ಸಮಿತಿಯವರು ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ. ಅವರೇನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾವು ಬದ್ಧ. ಈಗ ವಿಧಾನಸಭಾ ಟಿಕೆಟ್ ಕೈತಪ್ಪಿ ಸರ್, ಆ ಥರದ ಮೋದಿಯವರು ಕೂಡ ಕರೆ ಮಾಡಿದ್ರು, ಮಗನಿಗೇನಾದರೂ ಲೋಕಸಭಾ ಟಿಕೆಟ್ ಸಿಗುತ್ತೆ ಕೊಡ್ತೇವೆ ಅಂತ ಬರುವ ಸಾಧ್ಯ ಮಾತುಕತೆ ಆಗಿದೆ. ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಚುನಾವಣೆಗೆ ಅಂದರೆ ಚುನಾವಣಾ ರಾಜಕಾರಣದಿಂದ ನೀವು ಸ್ಪರ್ಧೆ ಮಾಡೋದ ಅವಶ್ಯಕತೆ ಬೇಡ ಅನ್ನೋಂಥ ಸೂಚನೆ ನನಗೆ ಕೇಂದ್ರದಿಂದ ಬಂದಿತ್ತು. ಹಾಗಾಗಿ ನಮ್ಮ ಶಿಸ್ತಿನ ಪಾರ್ಟಿ ನಮ್ಮದು, ನಾನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ, ಪಾರ್ಟಿ ಹೇಳ್ತು ನೀ ಚುನಾವಣೆ ನಿಲ್ಲಬಾರ್ದು ಅಂತ. ಹಾಗಾಗಿ ಅವರು ಚುನಾವಣೆ ನಿಲ್ಲಕೂಡ್ದು ಹಾಗೇ ರಾಜಕಾರಣ ಮಾಡಬೇಕು ಅಂತ 5 ನಿಮಿಷಕ್ಕೆ ನಾನು ಒಪ್ಪಿಗೆ ಕೊಟ್ಟು ಪತ್ರವನ್ನು ಕಳಿಸಿದ್ದೆ. ಇದನ್ನು ಮೆಚ್ಚಿ ನೀವು ಹೇಳಿದಂಗೆ ನಮ್ಮ ಈ ದೇಶದ ಪ್ರಧಾನಮಂತ್ರಿಗಳು ನನಗೆ ಅಭಿನಂದನೆಯನ್ನು ಕೂಡ ಈ ಫೋನಲ್ಲೇ ತಿಳಿಸಿದ್ದರು. ನೀವು ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಈ ಪಕ್ಷ ಹೇಳಿದ ಮಾತು ಕೇಳಿದ್ರಿ, ನಿಮ್ಮ ಅಭಿನಂದನೆಗಳು ಅಂತ. ಅದು ಬಿಟ್ಟರೆ ನನಗೆ ಯಾವುದೇ ಪ್ರಾಮಿಸ್ಸು ಯಾವುದೇ ವ್ಯಕ್ತಿಯಿಂದ ಬಂದಿಲ್ಲ, ಕೇಳೋಕ್ಕೂ ಹೋಗಿಲ್ಲ. ಚುನಾವಣೆ ನಿಲ್ಲಬಾರ್ದು ಅನ್ನೋದೊಂದು ಬಿಟ್ಟುಬಿಟ್ರೆ ನೀವು ಈ ಚುನಾವಣೆಗೆ ನಿಮಗೆ ಅವಕಾಶ ನಾವು ಮಾಡಿಕೊಡ್ತೀವಿ, ನಿಮ್ಮ ಮಗನಿಗೆ ಇಂಥ ಚುನಾವಣೆ ಲೋಕಸಭೆ ಚುನಾವಣೆ ಅವಕಾಶ ಮಾಡಿಕೊಡ್ತೀವಿ ಅನ್ನೋಂಥ ಮಾತು ಯಾರ ಬಾಯಿಂದನೂ ಬಂದಿಲ್ಲ. ಆದರೆ ಇಲ್ಲಿ ಮಾನ್ಯ ಶಿವಕುಮಾರ್ ಉದಾಸಿ ಅವರು ಚುನಾವಣೆ ಸ್ಪರ್ಧೆ ಮಾಡಲ್ಲ ಅನ್ನೋಂಥ ಮಾತನ್ನು ನನ್ನ ಹತ್ರನೇ ಮಾತಾಡಿದ್ದಾರೆ. ಹಾಗಾಗಿ ಈ ಕ್ಷೇತ್ರ ನಿಂತರ ಒಳ್ಳೆಯದು ಅನ್ನೋಂಥ ಮಾತು ಇಲ್ಲಿಯ ಅನೇಕ ಹಿಂದೆ ಶಾಸಕರಾಗಿದ್ದವರು ರಾಣಿಬೆನ್ನೂರಿನ ಶ್ರೀಯುತ ಅವ್ರ ಹೆಸರೇನು ಮರ್ತ ಎಮ್ ಎಲ್ ಎ ಆಗಿದ್ರಲ್ಲ ಅರುಣ್ ಕುಮಾರ್ ಅವರು ಇರ್ಬೋದು, ಅಥವಾ ಬಳ್ಳಾರಿಯವರು ಇರ್ಬೋದು, ವೀರಭದ್ರಪ್ಪ ಪೂಜಾರಿ ಇರ್ಬೋದು, ಆಮೇಲೆ ಈ ರೀತಿ ನಮ್ಮ ಹಾವೇರಿಂದ ಸ್ಪರ್ಧೆ ಮಾಡಿದಂಥ ಅಲ್ಲ ಗವಿಸಿದ್ದಪ್ಪನವರು ಮತ್ತು ಅನೇಕ ಪಕ್ಷದ ಕಾರ್ಯಕರ್ತರು ಇಲ್ಲಿ ಚುನಾವಣೆ ನಿಲ್ಲಿಸಿ ಒಳ್ಳೆಯದಾಗತ್ತೆ ಅಂತ ಅವರು ಹೇಳಿದ್ದು. ಮತ್ತು ಇಲ್ಲಿ ಕಾಲೇಜು ಇದೆ ನಮ್ಮದೇನೆ, ಇಲ್ಲಿ ಮನೆಯೂ ಕೂಡ ಮಾಡಿಕೊಂಡಿದ್ದಾನೆ, ಇಲ್ಲಿ ಸುಮಾರೊಂದು 7-8 ವರ್ಷದ ಹಾವೇರಿಯ ಸಂಪರ್ಕನೂ ಇರೋದ್ರಿಂದ ಅವರಿಗೆ ಜನನೂ ಅಪೇಕ್ಷೆ ಪಡ್ತಾರೆ, ಕಾರ್ಯಕರ್ತರು ಅಪೇಕ್ಷೆ ಪಡ್ತಾರೆ, ಜೊತೆಗೆ ಈ ಭಾಗದಲ್ಲಿ ಬರೋಂಥ ಎಲ್ಲ ಮಠದ ಸ್ವಾಮಿಗಳು ಇವರು ಸೇರಿ ನಮ್ಮ ಆಶೀರ್ವಾದ ಇದೆ, ನೀವು ಬಂದು ನಿಂತ್ಕೋಬೇಕು ಅನ್ನೋಂಥ ಅವರೆಲ್ಲರೂ ಸೂಚನೆ ಕೊಡ್ತಾರೆ ಎಲ್ಲ ಮಠದ ಸ್ವಾಮಿಗಳು ಕೂಡ. ಹಾಗಾಗಿ ಆ ದಿಕ್ಕಲ್ಲಿ ಅವನು ಓಡಾಟ ಮಾಡ್ತಿದ್ದಾನೆ, ನನ್ನ ಮಗ ಕಾಂತೇಶ್ ಓಡಾಟ ಮಾಡ್ತಿದ್ದಾನೆ. ಸರ್, ಇವಾಗ ಇಸ್ಲಾಮ್ ಮಾಡ್ತಾ ಇದ್ದಾರೆ ಸರ್, BBMP ಕಾಂಟ್ರಾಕ್ಟರ್ಸ್ ಎಲ್ಲ ದೊಡ್ಡ, ನಾನೀಗ ಒಳ್ಳೆ ಮಠದಲ್ಲಿದ್ದೀನಿ, ಹಂಗಾಗಿ ರಾಜಕಾರಣದ ಏನು ಗೊಂದಲದ ಉತ್ತರ ನನಗೆ ಕೊಡೋಕ್ಕೆ ಇಷ್ಟಪಡಲ್ಲ ಈ ಮಠದಲ್ಲಿ. ನೀವೇನೋ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಕೇಳಿದಿರಿ, ಅದನ್ನು ಹೇಳಿದ್ದೀನಿ, ಅದಕ್ಕೆ ನಾನು ಆಮೇಲೆ ಉತ್ತರ ಕೊಡ್ತೀನಿ.